ಸುಮಂಗ್ಲ ಬರೇ ಕುಡಿಸುವುದರಲ್ಲಿ ಕಾಲ ಕಳೀತಿರುವೆಯಲ್ಲ. ಯಾಕೆ ನೀವು ಜಾಸ್ತಿ ಕುಡಿದಷ್ಟು ಸಂತೋಷ ನಿಮಗೆ ಹೆಚ್ಚಾಗುತ್ತೆ. ನನ್ನ ಮನಸ್ಸಿನ ಇಷ್ಟು ದಿನಗಳ ಬಯಕೆ ಕೂಡ ಸಂತೃಪ್ತಿ ಹೊಂದುತ್ತೆ ಅಲ್ವಾ? ನನಗೀಗ ಕುಡಿಯೋದು ಸಾಕು. ನನಗೋಸ್ಕರ ಒಂದು ನಿನ್ನ ಮಧುರ ಕಂಠದಿಂದ ಒಂದು ಸವಿಗಾನ. ಯಾರು ಬೇಡ ಅಂತಾರೆ? ನಿಮ್ಮ ಸಲುವಾಗೇ ಬಂದಿರೋದು. ನೀನು ತುಂಬಾ ರಸಿಕಳು ಸುಮಂಗಲ. ನಿನ್ನಂತ ರಸಿಕ ಹೆಣ್ಣಿಗೆ ಆ ರಸಿಕ ಗಂಡು ಜೊತೆಯಾಗಿ ನಿನ್ನ ಬಾಳೆಲ್ಲ ನಿರಸವಾಯಿತು. ನಿನ್ನ ಪಡೆಯೋದಕ್ಕೋಸ್ಕರ ನಾನು ಅದಷ್ಟು ಕಷ್ಟಪಟ್ಟಿದ್ದೇನೆ ಗೊತ್ತಾ? ಅದು ನನಗೆ ಹೇಗೆ ಗೊತ್ತಾಗಬೇಕು ಡಾರ್ಲಿಂಗ್? ನೀವು ಬಾಯಿ ಬಿಟ್ಟು ಹೇಳಿದ್ರೆ ತಾನೇ ನನಗೆ ಗೊತ್ತಾಗುತ್ತು. ನಿಮ್ಮ ಸಾಹಸದ ಕೆಲಸ ಏನು ಅನ್ನೋದನ್ನ ಸ್ವಲ್ಪ ಬಾಯಿ ಬಿಟ್ಟು ಹೇಳಿದೀಯ. ನಿನ್ನ ಪಡೆದುಕೊಳ್ಳುವಗೋಸ್ಕರ ಶ್ರೀದೇವಿಗೆ ಪ್ರೀತಿಯ ನಟನೆ ತೋರಿದೆ. ಇದಕ್ಕೆ ಅಡ್ಡಲಾಗಿದ್ದ ಆ ಶಂಕರನನ್ನು ಮನೆ ಬಿಟ್ಟು ಓಡಿಸಿದೆ. ನಿನ್ನ ಗಂಡನಿಗೂ ಕುಡಿಯುವುದನ್ನೇ ಕಲಿಸಿದೆ. ಇಷ್ಟಾದರೂ ನೀ ನನ್ನ ಕೈಗಿಟ್ಟುಕದ ನಕ್ಷತ್ರವಾದಾಗ ನಿನ್ನ ಬಾಳ ಕುಡಿಯನ್ನೇ ಚೂಟಿ ಹಾಕಿದೆ. ಹೆಚ್ಚೇನು ನಿನ್ನ ಪಡೆಯೋದಕ್ಕೋಸ್ಕರ ನಿನ್ನ ಗಂಡನಿಗೂ ವಿಷ ಹಾಕಿದ್ದೆ. ಆದರೆ ಅದು ಕೈ ತಪ್ಪಿ ನಿಮ್ಮತ್ತೆ ಪಾಲಾಗಿ ನನ್ನ
ನನ್ನ ಬಾಳೆಲ್ಲ ನನ್ನ ಮನದ ಬೈಕೆಲ್ಲ ಹಾಳಾಗಿ ಬಿಟ್ಟವು ಸುಮಂಗ್ಲ. ಅದು ಹೇಗೆ ಹಾಳಾಗುತ್ತೆ ಹೇಳಿ? ನಾನ್ ನಿಮ್ಮ ಪಕ್ಕದಲ್ಲೇ ಇರ್ಬೇಕಾದ್ರೆ ನಿಮ್ಮ ಆಸೆ ಆಕಾಂಕ್ಷೆಗಳೆಲ್ಲ ಖಂಡಿತವಾಗಿಯೂ ನೆರವೇರೇ ಇರುತ್ತೆ, ಈಡೇರೇ ಇರುತ್ತಲ್ವಾ? ಈಡೇರದಿದ್ರೆ ನಾನು ಸುಮ್ಮನೆ ಬಿಡ್ತೇನಾ? ನಾನು ಅದನ್ನೇ ಹೇಳ್ತಾ ಇರೋದು. ನೀವಿಟ್ಟ ಗುರಿಯನ್ನ ಮುಟ್ಟೋವರೆಗೂ ನೀವು ಹಠ ಬಿಡೋದಿಲ್ಲ ಅಂತ ನನಗೂ ಗೊತ್ತು. ಡಿಯರ್, ಈ ಎಲ್ಲ ಕೆಲಸನ ನನ್ನ ಸಲುವಾಗಿ ನೀವು ಒಬ್ಬರೇ ಮಾಡಿದ್ರ? ಯಾಕೆ ನಿನಗೆ ಅನುಮಾನ ನನ್ನ ಮೇಲೆ? ಛೇ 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 ಛೇ, ಅನುಮಾನ ಏನಿಲ್ಲಪ್ಪ, ಸುಮ್ಮನೆ ಕೇಳದೆ ಅಷ್ಟೇ. ಹಾಗಾದ್ರೆ ನಡಿ ಒಳಗೆ ಹೋಗೋಣ. ಏನಿದೆಲ್ಲ? ಯಾರು? ಓ ಶ್ರೀದೇವಿ, ನೀನಾ? ನಿನಗಂತರೂ ಸಮಯ ಸನ್ನಿವೇಶದ ಪರಿಜ್ಞಾನವೇ ಇಲ್ಲ. ನೀನೇಕೆ ಬಂದೆ ಇಲ್ಲಿಗೆ? ನಾನ್ ಯಾಕೆ ಇಲ್ಲಿಗೆ ಬಂದೆ? ನಾಗರಾಜ್ ನನ್ನನ್ನೇ ಮದುವೆ ಆಗ್ತದೆ ಅಂತ ನಂಬಿಸಿ ಈಗ ನನ್ನ ಅತ್ತಿಗೆ ಜೊತೆ ಸರಸು ಮಾಡ್ತಾ ಇದೀಯಾ? ಗಂಡೊಳ್ಳ ಗರತಿ ನೀನು. ಈ ರೀತಿ ಸತಿ ಸೋಳೆ ಹಾಗೆ ನಡೆದುಕೊಳ್ಳೋಕೆ ನಾಚಿಕೆ ಆಗೋದಿಲ್ಲ ನಿನ್ನ ಜನ್ಮಕ್ಕೆ. ನಾಚಿಕೆ ಪಡಬೇಕಾದವಳು ಅವಳಲ್ಲ, ನೀನು. ನೀನು ಪಡಬೇಕು ನಾಚಿಕೆ. ಮದುವೆಗೆ ಮುಂಚೆ ಹದ್ದು ಮೀರಿ ಕದ್ದು ಕಾಮದೂಟ ಮಾಡಿದ ನೀನು ಪಡಬೇಕು ನಾಚಿಕೆ. ನೋಡು, ನಿನ್ನ ಜೊತೆ ಮಾತಾಡೋ ಇಷ್ಟನೇ ನನಗಿಲ್ಲ. ಐ ಶುಡ್ ಗೆಟ್ ಲಾಸ್ಟ್. ಏನೋ ನನ್ನ ಮನೆಯಲ್ಲಿ ನಿಂತು ನನಗೆ ಗೆಟ್ ಔಟ್ ಅಂತೀಯನೋ? ಗಂಡಸಿನ ಮೇಲೆ ಕೈ ಮಾಡೋಟು ಸ್ವಕ್ಕೆ ನಿನಗೆ? ಗಂಡಸ? ಥು, ನೀನು ಒಬ್ಬ ಗಂಡಸನೋ? ಇದಕ್ಕೆ ಉತ್ತರ ನಿನ್ನ ಹೊಟ್ಟೆಯಲ್ಲಿದೆ, ಮುಟ್ಟಿಕೊಂಡು ನೋಡು. ಇಷ್ಟೆಲ್ಲ ಅನಾಹುತಕ್ಕೆ ಕಾರಣ ಈ ಹೆಣ್ಣು, ಈ ನೀಚ ಹೆಣ್ಣು. ಇವಳನ್ನ ಸುಮ್ಮನೆ ಬಿಡಬಾರ್ದು. ವೆರಿ ಗುಡ್. ಶಂಕರಮಯವಾದ ಕೈಗಳು ಪುಣ್ಯದ ಕತ್ತನ್ನು ಹಿಚುಕುವುದನ್ನು ಕಂಡು ನಗಬೇಕೋ ಅಳಬೇಕೋ ಅದೇ ನನಗೆ ತಿಳಿತಾ ಇಲ್ಲ. ಶಂಕರ್, ನೀನ್ ಯಾಕೆ ಇಲ್ಲಿಗೆ ಬಂದೆ? ನಿನ್ನ ಪಾಪದ ಮನ ತೊಳೆಯುವ ಪುಣ್ಯದ ಛಲ ನಾನು. ಅಂದಾಗ ನಿನ್ನ ನೆರಳಾಗಿ ನೀನಿರುವಲ್ಲಿಗೆ ಹಿಂಬಾಲಿಸುವುದೇ ನನ್ನ ಕೆಲಸ. ನಿಜ ಶಂಕರ್, ಅಂದೇ ನಿನ್ನ ಮಾತನ್ನು ಕೇಳಿದ್ರೆ ನಾನು ಇಂಥ ಪರಿಸ್ಥಿತಿ ಬರ್ತಾ ಇದೆಯಲ್ಲ. ಕೆಟ್ಟ ಮೇಲೆ ಬುದ್ಧಿ ಬರುವುದು, ಶವಕ್ಕೆ ಶೃಂಗಾರ ಮಾಡುವುದು ಎರಡು ಒಂದೇ. ವ್ಯರ್ಥ ಶ್ರೀದೇವಿ. ಸುಮಂಗ್ಲ, ಪ್ರೇಮಿಗಳ ಚಲ್ಲಾಟಕ್ಕೆ ಕಲ್ಲು ಹಾಕುವ ಚಾಂಡಾಲಿರುವರು. ಇವ್ರೇನ್ ಮಾಡ್ತಾರೆ ನಾನ್ ನೋಡ್ತೀನಿ ಬಾ. ನನ್ನ ಹೆಂಡತಿಯೊಂದಿಗೆ ಚೆಲ್ಲಾಟವಾಡುವಷ್ಟು ಮುಂದುವರಿತೇನೋ ಈ ನಿನ್ನ ಮನ? ಓ ಸುಮಂಗಲೆಯ ಬಂಡ ಗಂಡ ಸಂಗಮೇಶ್, ನೀನು ರಸಿಕನಾಗಿ ನಿನ್ನ ಹೆಂಡತಿಯ ಮನ ತಣಿಸಿದ್ದರೆ ಅವಳೇಕೆ ನನ್ನ ಹುಡ್ಕೊಂಡು ಬರ್ತಾ ಇದ್ದು? ಈ ಸನ್ನಿವೇಶದ ಅರ್ಥ ಮಾಡಿಕೊಳ್ಳದ ಮೂರ್ಖ ಸಿಕ್ಕಾಮಣಿ ನೀನು. ಸುಮಂಗ್ಲ ಆ ರೀತಿ ಪ್ಲಾನ್ ಮಾಡಿ ಬಲೆ ಹಿಡಿಯದೆ ಹೋಗಿದ್ರೆ ನೀನೆಲ್ಲಿ ಸಿಕ್ಕಾಕೊಳ್ತಾ ಇದೀಯೋ ನಮ್ಮ ಈ ಬಲೆಯಲ್ಲಿ? ಹಾಗಾದರೆ ನೀವೆಲ್ಲರೂ ಕೂಡಿದ ಆಡಿದ ನಾಟಕವೇನು? ನೀರದಿದ್ದರೆ ನೀನು ಮಾಡಿದ ಮಹತ್ಕಾರ್ಯಗಳ ಪಟ್ಟಿ ನಮಗೆಲ್ಲೇ ದೊರೆಯುತ್ತಿತ್ತು. ಓ, ನಿಮ್ಮೆಲ್ಲರನ್ನು ಈಗಲೇ ಚಕ್ರ ಯುವದ ರಚನೆಯಾಗಿದೆ ನಿನ್ನ ಸುತ್ತಲೂ. ನೋಡು, ನಿನ್ನ ಬಾಯಿಂದಲೇ ಎಲ್ಲ ತಪ್ಪುಗಳನ್ನು ನುಡಿಸಿ ಅದನ್ನು ವಿನಿಯೋಗ ಮಾಡಿದ್ದೀನಿ. ನೀನು ಸರಿಯಾಗಿ ಮುಂದೆ ಕೈ ಮಾಡಿದರೆ ಸರಿ, ಇಲ್ಲವಾದರೆ ಒಳ್ಳೆ ಮಾತಿನಿಂದ ರಿವಾಲ್ವರ್ ಕೆಳಗೆ ಹಾಕು, ಇಲ್ಲ ಅಂದ್ರೆ ಇವಳ ಕತ್ತು ಕತ್ತರಿಸ್ತೀನಿ. ಅಪ್ಪ, ಈ ಪಾಪಿಯಿಂದ ಹೇಗಾದ್ರೂ ಮಾಡಿ ನನ್ನನ್ನು ಕಾಪಾಡಪ್ಪ. ಆ ಪಾಪಿಯಿಂದ ನಿನ್ನನ್ನ ಹೇಗಾದ್ರೂ ಮಾಡಿ ಕಾಪಾಡಬೇಕು. ನೀನೇನು ಮನೆತನದ ಗೌರವಕ್ಕೆ ಕೀರ್ತಿಯ ಕಳಸ ಇಟ್ಟಿದೀಯ ಅಂತ ತಿಳ್ಕೊಂಡು ನಿನ್ನನ್ನು ಕಾಪಾಡಬೇಕು? ನಮ್ಮ ಮನೆತನದ ಮರ್ಯಾದೆಯ ಮಹಲಿಗೆ ಕಲಂಕದ ಕಪ್ಪು ಹಚ್ಚಿದ ಕುಲ ಕಲಂಕಿನಿ ನೀನು. ಆ ಪಾಪಿಯಿಂದ ಅಪವಿತ್ರಳಾದ ನೀನು ಆ ಪಾಪಿ ಕೈಯಿಂದಲೇ ಸಾವು ಕಾಣು. ಯಾಕಂದ್ರೆ ಇನ್ನು ಮುಂದೆ ನೀನು ಈ ಮಾನವಂತರ ಮನೆತನದಲ್ಲಿ ಇದ್ರೂ ಅಷ್ಟೇ. ನಾಗರಾಜ್, ಶಂಕರ್, ಒಳ್ಳೆ ಮಾತಿನಿಂದ ರಿವಾಲ್ವರ್ ಕೆಳಗೆ ಹಾಕು, ಹಾಕು. ಇಲ್ಲಿಂದ ಎಲ್ಲರೂ ಹೊರಟೋಗಿ, ಇಲ್ಲ ಅಂದ್ರೆ ಒಬ್ಬೊಬ್ಬರ ಹೆಣ ಉರುಳಿಸುವೆ. ದೇವಸ್ಥಾನದಂತೆ ಈ
ಸುಮಂಗಲೆಯನ್ನು ಹೊರತುಪಡಿಸಿ ಹೋಗಿ. ಯಾಕಂದ್ರೆ ನನ್ನ ಮನದ ಬಯಕೆ ಇನ್ನೂ ತೀರಿಲ್ಲ. ಈ ಜನ್ಮದಲ್ಲಿ ತೀರುವುದೂ ಇಲ್ಲ. ಮತ್ತೊಂದು ಜನ್ಮಕ್ಕಾಗಿ ಕಾಯಲು ನಾನು ಸಿದ್ಧನಿಲ್ಲ. ನಿಮ್ಮೆಲ್ಲರನ್ನು ಕೊಂದಾದರೂ ಸರಿ, ನನ್ನ ಆಸೆ ಈಡೇರಿಸಿಕೊಳ್ಳದೆ ಬಿಡಲಾರೆ. ಬರಬೇಡ ಶಂಕರ್, ಬರಬೇಡ ಶಂಕರ್, ಹತ್ರ ಬರಬೇಡ ಶಂಕರ್. तुम जिस स्कूल में पढ़ते हो वो स्कूल का हेडमास्टर मैं हूँ बेटा. ಚಾಂಡಾಲಿತ್ಯ ಅಂತ ಗೊತ್ತಾಗಿ ರಿವಾಲ್ವರ್ ನಲ್ಲಿ ಹುಸಿಗುಂಡು ತುಂಬಿ ನಿನ್ನ ಮುಂದೆ ಬಿಸಾಕಿದ್ದು. ಬಿಸಿ ಕರ್ಕೊಂಡೋಗಿ ಶಂಕರ್, ಮುಂದಿನ ನಾಟ್ ಓನ್ಲಿ ಶಂಕರ್, ಸೇ ಯು ಸಬ್ ಇನ್ಸ್ಪೆಕ್ಟರ್ ಶಂಕರ್. ಓ ಸಬ್ ಇನ್ಸ್ಪೆಕ್ಟರ್ ಶಂಕರ್, ಮುಂದಿನ ಜನ್ಮ ಇರುವುದೇ ನಿಜವಾಗಿದ್ದರೆ